ವೆಲ್ಕಮ್ ಬ್ಯಾಕ್ ಟು ಅನದರ್ ವ್ಲಾಗ್. ನನ್ನ ದಿನ ಹೇಗೆ ಬೆಳಗಿನ ತಿಂಡಿ ರೆಡಿ ಮಾಡೋದ್ರಲ್ಲಿ ಸ್ಟಾರ್ಟ್ ಆಗುತ್ತೋ ಇವತ್ತಿನ ವ್ಲಾಗು ಕೂಡ ಅದೇ ರೀತಿ. ಫಸ್ಟಿಗೆ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನಿಂದ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತು ನಾನು ಸ್ಪೆಷಲ್ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಿದ್ದೀನಿ. ಈ ಬ್ರೇಕ್ಫಾಸ್ಟು ಒಂಥರ ಆಕ್ಸಿಡೆಂಟಲ್ಲಿ ಕಂಡಿಡ್ದಿದ್ದು. ನಾನು ಯಾವಾಗಲೂ ಮನೆಗೆ ಸೊಪ್ಪು ತಂದರೆ ಸೊಪ್ಪು ಬಿಡಿಸಿ ಫ್ರಿಡ್ಜಲ್ಲಿ ಇಟ್ಟಿರ್ತೀನಲ್ಲ, ಒಂದು ವಿದಿನ್ 2 days ಮ್ಯಾಕ್ಸಿಮಮ್ 3 days ಒಳಗೆ ಖಾಲಿ ಮಾಡಿಬಿಡ್ಬೇಕು. ಅದು ಹಾಗೆ ಫ್ರಿಡ್ಜಲ್ಲಿದ್ದರೆ ನನಗೆ ಯಾವಾಗ ಖಾಲಿ ಮಾಡ್ತೀನಪ್ಪ, ಫ್ರೆಶ್ನೆಸ್ ಹೋಗಬಾರ್ದು. ಸೊಪ್ಪು ಅಂದರೆ ನಂಗೆ ತುಂಬ ಇಷ್ಟ. ಸೊ ಬೇರೆ ಬೇರೆ ಥರ ಸೊಪ್ಪಿನ ಐಟಮ್ಸ್ ಮಾಡಿ ಬೇಗ ಖಾಲಿ ಮಾಡಿಬಿಡ್ತೀನಿ. ಆಮೇಲೆ ಮಿಕ್ಕಿರೋ ವೆಜಿಟೇಬಲ್ಸ್ನ ಸ್ಟಾರ್ಟ್ ಮಾಡ್ತೀನಿ. ಅದೇ ರೀತಿ ಪಾಲಕ್ ಸೊಪ್ಪಿತ್ತು, ಪನ್ನೀರ್ ಇರಲಿಲ್ಲ ಪಾಲಕ್ ಪನ್ನೀರ್ ಮಾಡೋದಕ್ಕೆ. ಬಟ್ ಮನೇಲಿ ಎಗ್ಸ್ ಇದ್ವು, ಮೊಟ್ಟೆ ಇತ್ತು. ಮೊಟ್ಟೆ ಕರಿ ಮಾಡೋಣ ಅಂತ ಅನಿಸ್ತಾ ಇತ್ತು, ಎಗ್ ಕರಿ. ಬಟ್ ಪಾಲಕ್ ಸೊಪ್ಪು ಹಾಕಿ ಏನಾದರೂ ಮಾಡೋಣ ಅಂತ ಅನಿಸ್ತಿತ್ತು. ಅದೇ ಟೈಮಲ್ಲಿ ನನಗೆ ಯಾಕೆ ನಾನು ಪನ್ನೀರ್ ಬದಲು ಎಗ್ ಹಾಕಿ ಪಾಲಕ್ ಎಗ್ ಕರಿ ಮಾಡಬಾರ್ದು, ಸೇಮ್ ಪಾಲಕ್ ಪನ್ನೀರ್ ಥರಾನೇ ಅಂತ ಅನಿಸ್ತು. ಸೊ ಅದನ್ನು ಟ್ರೈ ಮಾಡಿದ್ದೆ, ಅಮೇಝಿಂಗ್ ಆಗಿತ್ತು. ಹಾಗೆಯೇ ಸ್ವಾತಿಗೂ ಕೂಡ ಪ್ರೆಗ್ನೆನ್ಸಿಯಲ್ಲಿ ಪಾಲಕ್ ಸೊಪ್ಪು ಒಳ್ಳೆಯದು, ಐರನ್ ಕ್ಯಾಲ್ಶಿಯಮ್ ಎಲ್ಲ ಇರುತ್ತೆ ಅದರಲ್ಲಿ ಅಂತ ಡಾಕ್ಟರ್ ಹೇಳಿದರು, ಸೊಪ್ಪು ಜಾಸ್ತಿ ತಿನ್ನೋಕ್ಕೆ. ಸೊ ಅವಳಿಗೂ ಕೂಡ ತೊಗೊಂಡೋಗೋಣ ಅಂತ ನಾನು ಈ ಕರಿ ಪ್ರಿಪೇರ್ ಮಾಡಿ ತೊಗೊಂಡೋಗಿದ್ದೆ. ಸ್ವಾತಿಗೆ ಇಷ್ಟ ಆಗುತ್ತೆ, ಅತ್ತೆ ಮಾವಂಗೆ ಅಷ್ಟು ಇಷ್ಟ ಆಗುತ್ತೋ ಇಲ್ಲೋ ಅಂದ್ಕೊಂಡಿದ್ದೆ. ಬಟ್ ಎಲ್ಲರೂ ತಿಂದು ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಮಾವ ಕೂಡ ಈಗಲೂ ಜ್ಞಾಪಿಸ್ಕೊತಿರ್ತಾರೆ, ನೆಕ್ಸ್ಟ್ ಟೈಮ್ ಬಂದಾಗ ನನಗೆ ಆ ಕರಿ ಮಾಡ್ಕೊಡಮ್ಮ ಅಂತ ಹೇಳ್ತಿರ್ತಾರೆ. ಸೊ ಆ ಕರಿ ಇವತ್ತು ನಿಮ್ಮ ಜೊತೆಗೆ ರೆಸಿಪಿ ಶೇರ್ ಮಾಡ್ತಿದ್ದೀನಿ. ತುಂಬ ಈಸಿ ಬಟ್ ತುಂಬ ಡಿಲಿಷಿಯಸ್ ಆಗಿರುತ್ತೆ. ಈ ಕರಿ ಮಾಡಿ ನನ್ನ ನೇಬರ್ ಫ್ರೆಂಡ್ ಇದ್ದಾರಲ್ಲ ರಶ್ಮಿ ಮ್ಯಾಮ್, ಅವ್ರಿಗೂ ಕೂಡ ಕೊಟ್ಟಿದ್ದೆ ಟೇಸ್ಟಿಗೆ. ಅವರು ಕೂಡ ಚೆನ್ನಾಗಿತ್ತು ಅಂತ ಹೇಳಿದ್ರು. ಇದು ಹೆಲ್ದಿ ಕೂಡ ಟೇಸ್ಟಿ ಕೂಡ. ಬ್ರೇಕ್ಫಾಸ್ಟ್ ಲಂಚ್ ಡಿನ್ನರ್ ಯಾವಾಗ ಬೇಕಾದರೂ ತಿನ್ಬೋದು, ಮಕ್ಕಳು ಕೂಡ ತಿನ್ಬೋದು. ಗ್ರೀನ್ ಚಿಲ್ಲೀಸ್ ಕಡಿಮೆ ಹಾಕಿದ್ರೆ ಆಯಿತು. ನಾನು ಪಾಲಕ್ ಸೊಪ್ಪನ್ನ ಚೆನ್ನಾಗಿ 2 ನೀರಲ್ಲಿ ತೊಳ್ಕೊಂಡಿದ್ದೀನಿ, ಮಣ್ಣೆಲ್ಲ ಹೋಗೋ ರೀತಿಯಲ್ಲಿ. 2 ಪಾತ್ರೆಯಲ್ಲಿ ಬಿಸಿ ನೀರು, ಅದರೊಳಗೆ ಒಂದರಲ್ಲಿ ಮೊಟ್ಟೆ ಹಾಕಿದ್ದೀನಿ, ಇನ್ನೊಂದರಲ್ಲಿ ಪಾಲಕ್ ಸೊಪ್ಪು ಹಾಕಿದ್ದೀನಿ. ಇದಕ್ಕೆ ನಾನು 4 ಗ್ರೀನ್ ಚಿಲ್ಲೀಸ್ ಹಾಕ್ತಿದ್ದೀನಿ. ನಾನು ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಿರೋದಕ್ಕೆ ಜಾಸ್ತಿ ಹಾಕಿದ್ದೀನಿ. ಒಂದು 5 ಗೋಡಂಬಿ ಹಾಕಿದ್ದೀನಿ, ಫುಲ್ ಗೋಡಂಬಿ. ನೀವು ಹಾಫ್ ಆಗಿರೋದು ಹಾಕಿದ್ರೆ 5 ಅಲ್ಲ 10 ಹಾಕ್ಬೋದು. ಇದೊಂದು ಸಣ್ಣ ಟ್ರಿಕ್ ಏನಂತ ಅಂದರೆ, ಮೊಟ್ಟೆ ಬಾಯ್ಲ್ ಮಾಡುವಾಗ ಕೆಲವು ಸತಿ ಒಡೆದು ಅದರಿಂದ ಎಲ್ಲ ಲೀಕ್ ಆಗಿ ನೀರಲ್ಲೆಲ್ಲ ಎಗ್ ಕಂಟೆಂಟ್ ಹೊರಗೆ ಬಂದು ಎಲ್ಲ ಪಜೀತಿ ಆಗೋಗುತ್ತೆ. ಹಾಗೆ ಆಗಬಾರ್ದು ಅಂದರೆ ನೀರು ಬಾಯ್ಲ್ ಆಗೋಕ್ಕೆ ಸ್ಟಾರ್ಟ್ ಆದಮೇಲೆ ನಿಧಾನಕ್ಕೆ ಈ ರೀತಿ ಸ್ಪೂನ್ ಮೇಲಿಟ್ಟು ಬಿಸಿ ನೀರೊಳಗೆ ಬಿಟ್ಟರೆ ಎಗ್ಗು ಒಡೆದೋಗಲ್ಲ. ಅದರಿಂದ ಹೊರಗಡೆ ಯೋಕ್ ಆಗಲಿ ಮತ್ತು ವೈಟ್ ಆಗಲಿ ಲೀಕ್ ಆಗೋದಿಲ್ಲ. ನಾನೀಗ ಯಾವಾಗಲೂ ಇದನ್ನು ಫಾಲೋ ಮಾಡ್ತೀನಿ. ಬೇಕಂದರೆ ನೀವು ಕುಕ್ಕರಲ್ಲಿ ಕೂಡ ಕುಕ್ ಮಾಡ್ಬೋದು. ಈಗ ನಾನು ಪಾಲಕ್ ಸೊಪ್ಪನ್ನು ಇದರಿಂದ ತೆಗ್ದಿದ್ದೀನಿ. ತುಂಬ ಹೊತ್ತು ಕುಕ್ ಮಾಡೋದು ಬೇಡ, ಜಸ್ಟ್ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ತೆಗೆದುಬಿಟ್ಟಿದ್ದೀನಿ. ಹಾಗೆ ನಾನು ಅದಕ್ಕೆ 1 ಹಿಡಿ ಕೊತ್ತಂಬರಿ ಸೊಪ್ಪು ಹಾಕಿ ಫೈನಾಗಿ ರುಬ್ಕೊತಿದ್ದೀನಿ. ತುಂಬ ನೈಸ್ ಪೇಸ್ಟ್ ಆಗೋವರೆಗೂ ರುಬ್ಕೊತಿದ್ದೀನಿ. ನೀವು ಹಸಿಮೆಣಸಿನ್ಕಾಯಿ ಗ್ಯಾಸ್ಟ್ರೈಟಿಸ್ ಅನ್ನೋರು ಬೇಕಂದರೆ ರೆಡ್ ಚಿಲ್ಲಿ ಕೂಡ, ಡ್ರೈ ರೆಡ್ ಚಿಲ್ಲೀಸ್ ಕೂಡ ಹಾಕ್ಬೋದು, ಒಣಮೆಣಸಿನ್ಕಾಯಿ. ಈಗ ಮೊಟ್ಟೆ ಕೂಡ ಚೆನ್ನಾಗಿ ಬಾಯ್ಲ್ ಆಗಿದೆ. ಬಾಯ್ಲ್ ಆಗಿದೆಯೋ ಇಲ್ಲೋ ಅಂತ ಹೇಗೆ ಚೆಕ್ ಮಾಡೋದು ಅಂದರೆ, ಮೊಟ್ಟೆಗಳು ಕ್ರ್ಯಾಕ್ ಆಗಿರಬೇಕು, ಅದ್ರ ಮೇಲೆ ಒಂದು ಕ್ರ್ಯಾಕ್ ಬಂದಿರಬೇಕು, ಆವಾಗ ಪರ್ಫೆಕ್ಟಾಗಿ ಬಾಯ್ಲ್ ಆಗಿದೆ ಅಂತ. ಈಗ ನಾನು ಇದಕ್ಕೆ ಈರುಳ್ಳಿ ಮತ್ತು ಟೊಮ್ಯಾಟೊನ ಹೆಚ್ಚಿಟ್ಕೊತಾ ಇದ್ದೀನಿ. ಇದಕ್ಕೆ ಹೆಚ್ಚೋದೇನು ಜಾಸ್ತಿ ಇರೋದಿಲ್ಲ, ರುಬ್ಕೊಂಡ್ಬಿಡ್ತೀವಲ್ವ ಗ್ರೇವಿ, ಅಲ್ಲಿಗೆ ಹೆಚ್ಚೋ ಕೆಲಸ ತುಂಬ ಕಡಿಮೆ ಆಗುತ್ತೆ. ಮೊಟ್ಟೆಗಳೆಲ್ಲ ಬಾಯ್ಲ್ ಆಗಿದ್ದಾದಮೇಲೆ ನಾನು ಇದನ್ನು ತಣ್ಣೀರಲ್ಲಿ, ಸ್ವಲ್ಪ ಕೋಲ್ಡ್ ವಾಟರ್ ಇದ್ದರೆ ಇನ್ನೂ ಒಳ್ಳೆಯದು, ಐಸ್ ಕ್ಯೂಬ್ಸ್ನ ಬೇಕಾದರೂ ನೀವು ಹಾಕಿ ಕೋಲ್ಡ್ ಮಾಡ್ಬೋದು ನೀರನ್ನ. ಅದಕ್ಕೆ ನಾನು ಮೊಟ್ಟೆ ಹಾಕಿ ಇಟ್ಟಿದ್ದೆ. ಸೊ ಟೆಂಪ್ರೇಚರ್ ಎಲ್ಲ ಡೌನ್ ಆಗಿದೆ. ಈಗ ಎಲ್ಲ ಸಿಪ್ಪೆ ಸುಲಿದಿಡ್ತಾ ಇದ್ದೀನಿ. ಇದನ್ನು ನಾವು ಫಸ್ಟು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಳ್ಳೋಕ್ಕೆ ನಾನು ಎಣ್ಣೆ ಹಾಕಿದ್ದೀನಿ, ಉಪ್ಪು, ಅರಿಶಿನದ ಪುಡಿ, ಪೆಪ್ಪರ್ ಪುಡಿ, ಖಾರದ ಪುಡಿ ಎಲ್ಲನೂ ಚೂರು ಎಗ್ಗಿಗೆ ಕೋಟ್ ಆಗೋ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂಚೂರು ಸ್ಕಿನ್ನೆಲ್ಲ ಬ್ರೌನಿಷ್ ಆಗಬೇಕು, ಆವಾಗ ಈ ಮಸಾಲೆ ಎಲ್ಲ ಚೆನ್ನಾಗಿ ಎಗ್ಗಿಗೆ ಕೋಟ್ ಆಗುತ್ತೆ. ಅದರಿಂದ ಒಂಥರ ಟೇಸ್ಟ್ ಮತ್ತು ಟೆಕ್ಸ್ಚರ್ ಎಗ್ಗಿಂದು ಎನ್ಹ್ಯಾನ್ಸ್ ಆಗುತ್ತೆ ಕರಿ ಒಳಗೆ. ಫ್ರೈ ಮಾಡೋಕ್ಕೂ ಮುಂಚೆ ನಾನು ಪ್ರತಿ ಮೊಟ್ಟೆ ಮೇಲೂ ಈ ರೀತಿ ಸಣ್ಣದಾಗಿ ಕಟ್ಸ್ ಹಾಕ್ತಾಯಿದ್ದೀನಿ. ತುಂಬ ಡೀಪಾಗಿ ಯೋಕ್ವರೆಗೂ ಕಟ್ ಆಗೋ ಥರ ಅಲ್ಲ, ಜಸ್ಟ್ ಸ್ಕಿನ್ ಮೇಲೆ ನಾನು ಕಟ್ ಮಾರ್ಕ್ ಹಾಕಿ ಈಗ ನಾನು ಫ್ರೈ ಮಾಡ್ತಾಯಿದ್ದೀನಿ. ಹಾಗೆ ಕೂಡ ಮಾಡ್ಬೋದು, ನಾನು ಒಂದ್ಸಲ ಹಾಗೇನೂ ಮಾಡಿದ್ದೆ, ಆ ಥರನೂ ಕೂಡ ಚೆನ್ನಾಗಿರುತ್ತೆ. ಬಟ್ ಫ್ರೈ ಮಾಡಿದ್ರೆ ಸ್ವಲ್ಪ ರಿಚ್ನೆಸ್ ಇರುತ್ತೆ. ಆ ಫ್ರೈ ಮಾಡಿರೋ ಆಯಿಲ್ನ ನಾವು ಲಾಸ್ಟಿಗೆ ಹಾಕ್ತೀವಲ್ಲ, ಅದರಿಂದ ಗ್ರೇವಿಗೆ ಇನ್ನೂ ತುಂಬ ಒಳ್ಳೆ ಘಮ ಕೂಡ ಕೊಡುತ್ತೆ. ಈಗ ನೋಡಿ ಎಲ್ಲನೂ ನಾನು ಒಂದು ಕಾಲು ಚಮಚದಷ್ಟೇ ಹಾಕಿದ್ದೀನಿ. ನಾನು ಮಾಡ್ತಿರೋದು ಇವತ್ತು 9 ಮೊಟ್ಟೆಗಳು ಹಾಕಿ ಮಾಡ್ತಾಯಿದ್ದೀನಿ. ಯಾಕಂದರೆ ನನ್ನ ನೇಬರ್ಗೂ ಕೂಡ ಟೇಸ್ಟಿಗೆ ಕೊಡಬೇಕು ಅಂದ್ಕೊಂಡಿರೋದಕ್ಕೆ ಒಂದು 2-3 ಮೊಟ್ಟೆ ಎಕ್ಸ್ಟ್ರಾ ಹಾಕಿದ್ದೀನಿ.
ಅವರು ಕೂಡ ನನಗೆ ಕಪ್ಪೆ ಚಿಪ್ಪಿಂದು ಸುಕ್ಕ ಮಾಡಿದಾಗೆಲ್ಲ ನನಗೆ ಕೊಡ್ತಿರ್ತಾರೆ. ನನಗಂತೂ ತುಂಬ ಇಷ್ಟ ಆಗಿಬಿಟ್ಟಿದೆ ಅದರ ಟೇಸ್ಟು. ಅನ್ನದ ಜೊತೆ ಚಪಾತಿ ಜೊತೆ ಎಕ್ಸಲೆಂಟ್ ಆಗಿರುತ್ತೆ. ಮಾಡೋದು ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವ್ರಿಗೆ ಹೇಳಿದ್ದೀನಿ ರೆಸಿಪಿ ಶೇರ್ ಮಾಡೋಣ, ನಿಮ್ಮ ಮನೆಯಲ್ಲೇ ಶೂಟ್ ಮಾಡೋಣ, ನೀವೇ ಹೇಳ್ಕೊಡಿ ಅಂತ. ಈಗ ಕರಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಎಣ್ಣೆ ಹಾಕಿದ್ದೀನಿ, ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ನಲ್ಲ ಈರುಳ್ಳಿ, ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಿದ್ದೀನಿ. ಈಗ ಸ್ವಲ್ಪ ಬೇಗ ಫ್ರೈ ಆಗಲಿ ಅಂತ ಉಪ್ಪನ್ನು ಕೂಡ ಈಗಲೇ ಆ್ಯಡ್ ಮಾಡ್ತಿದ್ದೀನಿ. ಈ ಸೊಪ್ಪುಗಳು ಮಾಡಿದಾಗ ಎಸ್ಪೆಷಲಿ ಅದು ಎಲ್ಲನೂ ಕಂಪ್ರೆಸ್ ಆದಮೇಲೆ ಸ್ವಲ್ಪ ಅದರಲ್ಲಿ ಉಪ್ಪಿನ ಅಂಶ ಇರುತ್ತೆ. ಸೊಪ್ಪಿನ ಪಲ್ಯ, ಸೊಪ್ಪಿನ ಸಾರು, ಸೊಪ್ಪಿನ ಕರಿ ಏನೇ ಮಾಡಿದ್ರು ನೀವು ಸ್ವಲ್ಪ ಉಪ್ಪನ್ನ ನೋಡ್ಕೊಂಡು ಕಡಿಮೆ ಹಾಕಬೇಕಾಗತ್ತೆ. ಇಲ್ಲಾಂದರೆ ಫೈನಲ್ ಪ್ರಾಡಕ್ಟಲ್ಲಿ ತುಂಬ ಉಪ್ಪು ಜಾಸ್ತಿ ಆಗೋಗ್ಬಿಡುತ್ತೆ. ಈಗ ಈರುಳ್ಳಿ ಒಂದು 50-60% ಫ್ರೈ ಆದಮೇಲೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಕೂಡ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಫ್ರೈ ಮಾಡಿದ್ದೀನಿ. ಈಗ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಟೊಮ್ಯಾಟೊಗಳನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ನನಗೆ ಹುಳಿ ಟೊಮೆಟೊನೇ ಸಿಗ್ತಾ ಇಲ್ಲ, ಬಂದಾಗಿಂದ ಸ್ವೀಟ್ ಟೊಮೆಟೊನೇ ತರ್ತಾ ಇದ್ದಾರೆ. ಮಾರ್ಕೆಟಲ್ಲಿ ಎಲ್ಲೂ ಸಿಗಲ್ಲ ಅದು ಅಂತ ಹೇಳ್ತಿದ್ರು. ನಿಮ್ಗೇನಾದರೂ ಗೊತ್ತಿದ್ರೆ ಇಲ್ಲಿ ಎಲ್ಲಿ ಹುಳಿ ಟೊಮೆಟೊ ಸಿಗ್ಬೋದು ಅಂತ ನಂಗೆ ಹೇಳಿ. ಸಾರುಗಳಿಗೆಲ್ಲ ಇದು ಹಾಕಿದ್ರೆ ಟೇಸ್ಟೇ ಬರೋದಿಲ್ಲ. ಕರಿಗೂ ಅಷ್ಟೇ ನಾನು ಯಾವಾಗಲೂ ಹುಳಿ ಟೊಮೆಟೊನ ಯೂಸ್ ಮಾಡ್ತಿದ್ದಿದ್ದು. ಈಗ ಇದೆಲ್ಲನೂ ಚೆನ್ನಾಗಿ ಕುಕ್ ಆಗಿದೆ. ಟೊಮ್ಯಾಟೊನ ನಾನು ಮುಚ್ಚಿಟ್ಬಿಟ್ಟು ಕುಕ್ ಮಾಡಿದ್ದೆ, ಸೊ ಸಾಫ್ಟ್ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ ಮತ್ತು 1-1.5 ಚಮಚದಷ್ಟು ಧನಿಯಾ ಪುಡಿ ಹಾಕಿದ್ದೀನಿ. ಅದೆಲ್ಲನೂ ಚೆನ್ನಾಗಿ ಹುರಿದಿದ್ದಾದಮೇಲೆ, ಸಾಟೆ ಮಾಡಿದ್ದಾದಮೇಲೆ ನಾನು ಒಂದು 1/4 ಕಪ್ಪಷ್ಟು ಮೊಸರು ಹಾಕಿದ್ದೀನಿ. ಮೊಸರು ಹಾಕಿದ ತಕ್ಷಣ ಫ್ಲೇಮ್ ಫುಲ್ ಲೋ ಮಾಡಿ ಚೆನ್ನಾಗಿ ಕುಕ್ ಮಾಡಿದ್ದೀನಿ. ಈಗ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಮೊಸರು ಕೂಡ ಕುಕ್ ಆಗಿದೆ. ಈಗ ನಾನು ಪಾಲಕ್, ಕೊತ್ತಂಬರಿ ಸೊಪ್ಪು, ಗೋಡಂಬಿ ಮತ್ತು ಹಸಿಮೆಣಸಿನ್ಕಾಯಿ ಪೇಸ್ಟ್ ಏನು ಮಾಡ್ಕೊಂಡಿದ್ದೆ ಅದನ್ನು ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಕನ್ಸಿಸ್ಟೆನ್ಸಿ ತುಂಬ ಥಿಕ್ಕಾಗುತ್ತೆ ಇದು, ಯಾಕಂದರೆ ನಾವು ಗೋಡಂಬಿ ಕೂಡ ಹಾಕಿದ್ದೀವಿ, ಹಾಗೆ ಕೊನೆಯಲ್ಲಿ ನಾವು ಕ್ರೀಮ್ ಕೂಡ ಹಾಕ್ತೀವಿ. ಅದಕ್ಕೆ ನಾನು ಸ್ವಲ್ಪ ತಿನ್ನಾಗಿರಲಿ ಕನ್ಸಿಸ್ಟೆನ್ಸಿ ಅಂತ ನಾನು ಎಕ್ಸ್ಟ್ರಾ ನೀರು ಹಾಕಿದ್ದೀನಿ. ನಿಮಗೆ ಈಗ ನೋಡುವಾಗ ಇದು ತುಂಬ ನೀರು ಅಂತ ಅನಿಸ್ಬೋದು, ಸಾರು ಥರ ಅನಿಸ್ಬೋದು, ಬಟ್ ಫೈನಲಾಗಿ ಎಲ್ಲ ಕರಿಯಾಗಿ ಗಟ್ಟಿ ಆದಮೇಲೆ ಇದು ಥಿಕ್ಕಾಗುತ್ತೆ. ಸೊ ಈ ಕನ್ಸಿಸ್ಟೆನ್ಸಿ ಇದೆ. ಈಗ ಇದಕ್ಕೆ ನಾನು ಕಸೂರಿ ಮೇಥಿ ಆ್ಯಡ್ ಮಾಡ್ತಾಯಿದ್ದೀನಿ. ಆಮೇಲೆ ಒಂದು 1/4 ಚಮಚದಷ್ಟು ಗರಂ ಮಸಾಲ ಮತ್ತು ಹಾಲಿನ ಕೆನೆ. ಫ್ರೆಶ್ ಕ್ರೀಮ್ ಅಂತ ಅಂಗಡಿಯಲ್ಲಿ ಸಿಗುತ್ತೆ, ಅದನ್ನು ಕೂಡ ಹಾಕ್ಬೋದು. ನನಗಿಲ್ಲಿ ಬಂದಾಗಿಂದ ಸಿಗ್ತಾ ಇಲ್ಲ ಅದು ಅಂಗಡಿಯಲ್ಲಿ. ನಾನು ಹಾಲಿನ ಕೆನೆನೇ ಎತ್ತಿಡ್ತಾ ಇರ್ತೀನಿ, ಇಲ್ಲಾಂದರೆ ಅವತ್ತೇ ಫ್ರೆಶ್ ಕಾಯಿಸಿದ ಹಾಲಲ್ಲಿ ಮೇಲೆ ಕೆನೆ ಕಟ್ಟಿರುತ್ತಲ್ಲ ಅದನ್ನು ಹಾಕಿದ್ರೆ ಸಾಕು. ಟೇಸ್ಟು ತುಂಬ ಚೆನ್ನಾಗಿ ರೆಸ್ಟೋರೆಂಟ್ ಸ್ಟೈಲ್ ಥರ ಅನಿಸುತ್ತೆ. ಸ್ವೀಟ್ನೆಸ್ ಏನು ಬರಲ್ಲ, ನಾವು ಗ್ರೀನ್ ಚಿಲ್ಲೀಸ್ ಎಲ್ಲ ಹಾಕಿರ್ತೀವಲ್ಲ ಜಾಸ್ತಿನೇ, ಅದಕ್ಕೋಸ್ಕರ. ಈಗ ನಾನು ಬಾಯ್ಲ್ ಮಾಡಿ ಫ್ರೈ ಮಾಡಿ ಕಟ್ ಮಾಡಿರೋ ಅಂಥ ಆ ಫ್ರೈ ಮಾಡಿರೋ ಎಣ್ಣೆನೂ ಕೂಡ ಇದಕ್ಕೆ ಹಾಕಿದ್ದೀನಿ. ಅದರಿಂದ ಇದಕ್ಕೆ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ. ಈಗ ಫೈನಲ್ಲಾಗಿ ಎಣ್ಣೆ ಎಲ್ಲ ಬಿಟ್ಕೊಳ್ಳೋವರೆಗೂ, ಮೇಲೆ ತೇಲ್ ಬರೋವರೆಗೂ ಇದನ್ನು ಮುಚ್ಚಿಟ್ಟು ಕುಕ್ ಮಾಡ್ತಿದ್ದೀನಿ. ಪ್ಯಾರಲ್ಲಿ ಚಪಾತೀಸ್ ಕೂಡ ಮಾಡಿದ್ದೀನಿ. ಇದ್ರ ಜೊತೆ ಮಡಚಿ ಮಾಡ್ತೀವಲ್ಲ ಪರೋಟ ಥರ ಚಪಾತಿ, ಆ ರೀತಿ ಮಾಡಿದ್ರೆ ಸಖತ್ತಾಗಿರುತ್ತೆ, ಸಾಫ್ಟಾಗಿ ಆಗುತ್ತೆ. ಹೆಲ್ದಿ ಆ್ಯಂಡ್ ಡಿಲಿಷಿಯಸ್ ಪಾಲಕ್ ಎಗ್ ಕರಿ ರೆಡಿಯಾಗಿದೆ. ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಮನೇಲಿ ಎಲ್ಲರೂ ಫ್ಯಾನ್ ಆಗಿ ಹೋಗ್ತಾರೆ, ಮತ್ತೆ ಮಾಡು ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತಿದ್ದು. ಕಾರ್ತಿಕ್ ಲಂಚ್ ಬಾಕ್ಸ್ ಕೂಡ ಪ್ರಿಪೇರ್ ಆಯಿತು. ಈಗ ನಾನು ಚರಿತಿಗೆ ತಿಂಡಿ ತಿನ್ನಿಸ್ಬಿಟ್ಟು ಸ್ಕೂಲಿಗೆ ಹೋಗಿ ಬಿಟ್ಟು ಬರ್ತೀನಿ. ಸ್ಕೂಲಿಗೆ ಹೋಗಿ ಬಿಟ್ಟು ಬರೋದಂದರೆ ಒಂಥರ ತಲೆನೋವು, ಒಂಥರ ಟೆನ್ಷನ್ನು, ಒಂಥರ ಆ್ಯಂಗ್ಸೈಟಿ, ಯಾಕಂದರೆ ಅವ್ನು ಅಳೋದನ್ನ ನೋಡೋಕ್ಕಾಗಲ್ಲ ಅಂತ. ಬಟ್ ಇವತ್ತೇ ನಾನು ವ್ಲಾಗ್ ಮಾಡಲಿಲ್ಲ, ಅವ್ನು ಅಳ್ತಿರ್ತಾನಲ್ಲ, ನನಗೆ ವ್ಲಾಗ್ ಮಾಡೋಕ್ಕೆ ಮನಸ್ಸಾಗೋದಿಲ್ಲ. ಬಟ್ ಫೈನಲ್ಲಿ ಒಂಥರ ಚೆನ್ನಾಗಿ ಅಡ್ಜಸ್ಟ್ ಆಗಿಬಿಟ್ಟಿದ್ದಾನೆ. ನನಗೆ ಸರ್ಪ್ರೈಸ್ ಆಗೋಯಿತು. ಹೋದಾಗೂ ಕೂಡ ನನಗೆ ಅಳ್ಳಿಲ್ಲ, ಬಾಯ್ ಮಾಡಿ ಕಳಿಸ್ದ, ಟಾಟಾ ಮಮ್ಮ ಅಂತೆಲ್ಲ ಹೇಳಿ ಕಳಿಸ್ದ. ಹಾಗೆ ನಾನು ಕರ್ಕೊಂಡು ಬರೋಕ್ಕೆ ಹೋದಾಗ ಈ ವಿಡಿಯೋ ತೆಗೆದಿದ್ದು ನೋಡಿ, ಮ್ಯಾಮ್ ಜೊತೆ ಎಷ್ಟು ಚೆನ್ನಾಗಿ ಆಟಾಡ್ತಿದ್ದಾನೆ, ಬೇರೆ ಮಕ್ಕಳ ಜೊತೆಗೂ ಕೂಡ ಆಟಾಡ್ತಿದ್ದಾನೆ ನೋಡಿ, ತುಂಬ ಖುಷಿ ಆಯಿತು ನನಗೆ. ಮನೆಗೆ ಬಂದಮೇಲೆ ನಮ್ಮ ಹಳೆ ವಾಷಿಂಗ್ ಮಿಷಿನ್ನು ರಿಟರ್ನಿಗೆ ಹಾಕಿದ್ವಿ ಅಮೆಝಾನಲ್ಲಿ. ಸೊ ಅದನ್ನು ಪಿಕ್ ಮಾಡೋಕ್ಕೆ ಬಂದಿದ್ದಾರೆ. ಹೊಸ ವಾಷಿಂಗ್ ಮಿಷಿನ್ ಕೂಡ ಬಂದು ರೆಡಿಯಾಗಿದೆ. ಇದನ್ನು ಇನ್ಸ್ಟಾಲ್ ಮಾಡೋಕ್ಕೂ ಕೂಡ ಬರ್ತಾರೆ ಒಬ್ಬರು. ಹಳೆ ವಾಷಿಂಗ್ ಮಿಷಿನ್ದು ನಮಗೆ ತುಂಬ ತೊಂದರೆ ಕೊಡ್ತಿತ್ತು. ಕೆಲವೊಂದು ಆಪ್ರೇಷನ್ಸ್ ವರ್ಕ್ ಆಗ್ತಿರ್ಲಿಲ್ಲ, ಕೆಲವೊಂದು ಕಡೆ ಸ್ಟಕ್ ಆಗಿ ಹೋಗ್ತಿತ್ತು, ಕೆಲವು ಸಲ ಕಂಪ್ಲೀಟಾಗಿ ಡ್ರೈನ್ ಔಟ್ ಆಗ್ತಿರ್ಲಿಲ್ಲ, ತುಂಬ ತೊಂದರೆ ಕೊಡ್ತಿತ್ತು. ಅದಕ್ಕೆ ಬಾಷ್ ವಾಷಿಂಗ್ ಮಿಷಿನ್ನ ರಿಟರ್ನ್ ಮಾಡಿ ಸ್ಯಾಮ್ಸಂಗ್ ತರಿಸಿಟ್ಟಿದ್ದೀವಿ. ಅವತ್ತೇ ಇವರು ಕೂಡ ಬಂದುಬಿಟ್ಟಿದ್ದಾರೆ, ವಾರ್ಡ್ರೋಬ್ನ ನಾವು ಅರ್ಬನ್ ಲ್ಯಾಡರಲ್ಲಿ ಆರ್ಡ್ರ್ ಮಾಡಿದ್ವಿ. ನಮ್ಮ ಬಟ್ಟೆಗಳೆಲ್ಲ ಇನ್ನೂ ಜೋಡಿಸೇ ಇಲ್ಲ, ಯಾಕಂದರೆ ಮನೇಲಿ ವಾರ್ಡ್ರೋಬ್ ಇರಲಿಲ್ಲ. ಬಟ್ ನಮಗೆ ಒಳ್ಳೆ ಡೀಲ್ ಸಿಗ್ತಿತ್ತು, ಸೊ ವೆಯ್ಟ್ ಮಾಡಿ ಒಳ್ಳೆ ವಾರ್ಡ್ರೋಬು ಒಳ್ಳೆ ಪ್ರೈಸಲ್ಲಿ ಸಿಗ್ತಿದೆ ಅಂತ ತರಿಸಿದ್ದೀವಿ. ತುಂಬ ಚೆನ್ನಾಗಿದೆ ವಾರ್ಡ್ರೋಬು.
ಬರೀ 24,000 25,000ಕ್ಕೆ ನಮಗೆ 3 ಡೋರ್ದು 2 ವಾರ್ಡ್ರೋಬ್ ಸಿಕ್ತು. ಸೊ ಅರ್ಬನ್ ಲ್ಯಾಡರ್ ಚೆಕ್ಔಟ್ ಮಾಡಿ ನಿಮ್ಗೇನಾದರೂ ವಾರ್ಡ್ರೋಬ್ಸ್ ಬೇಕು ಅಂದರೆ. ಈಗ ವಾಷಿಂಗ್ ಮಿಷಿನ್ ಇನ್ಸ್ಟಾಲ್ ಮಾಡೋರು ಕೂಡ ಬಂದಿದ್ದಾರೆ. ಅವರು ಡೆಮೋ ಎಲ್ಲ ಕೊಟ್ಟು ಹೋಗಾದ್ಮೇಲೆ ಏರ್ಟೆಲ್ ಇಂಟರ್ನೆಟ್ ಕನೆಕ್ಷನ್ ಅವ್ರು ಬಂದಿದ್ದಾರೆ. ಇಂಟರ್ನೆಟ್ ಕನೆಕ್ಷನ್ ಇಲ್ಲಿ ತುಂಬ ವೀಕ್ ಇತ್ತು ನನ್ನ ಹತ್ರ ಇದ್ದಿದ್ದು. ಸೊ ಚೇಂಜ್ ಮಾಡಿಸಿದ್ದೀನಿ. ಎಲ್ಲರೂ ಬಂದು ಹೋದ್ಮೇಲೆ ಮನೆಯೆಲ್ಲ ಗಲೀಜು ಮಾಡಾಕ್ಬಿಟ್ಟಿದ್ರು. ಎಲ್ಲ ಕವರ್ಸು, ಪೇಪರ್ಸು, ಸ್ಕ್ರೂಸು ಎಲ್ಲ ಕಡೆ ಚೆಲ್ಲಾಪಿಲ್ಲಿಯಾಗಿತ್ತು. ಸೊ ಮನೆಯೆಲ್ಲ ಕ್ಲಿಯರ್ ಮಾಡ್ತಾಯಿದ್ದೀನಿ. ಚರಿತಿಗೆ ಕ್ಯಾಮ್ರಾ ಮುಟ್ಟಬಾರ್ದು, ಆಫ್ ಮಾಡಬಾರ್ದು ಅಂತ ಎಷ್ಟು ಹೇಳಿದ್ರು ಹೋಗಿ ಕ್ಯಾಮ್ರಾ ಆಫ್ ಮಾಡಿದ್ದಾನೆ ನೋಡಿ ನಾನು ಮಾಡಬೇಕಾದ್ರೆ. ತುಂಬ ಅಂದರೆ ತುಂಬ ನಾಟಿ ಆಗ್ತಾ ಇದ್ದಾನೆ. ಬಟ್ ಮಕ್ಕಳು ನಾಟಿ ಇದ್ರೇ ಚೆಂದ ಅಲ್ವಾ. ನೆಕ್ಸ್ಟ್ ಡೇ ನಾನು ವಾರ್ಡ್ರೋಬ್ಸ್ ಎಲ್ಲನೂ ವಿನೆಗರ್ ಮತ್ತು ವಾಟರ್ 2 ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿ ಕ್ಲೀನ್ ಮಾಡ್ತಿದ್ದೀನಿ. ವಿನೆಗರ್ ಸ್ಮೆಲ್ಲಿಂದ ಇಲ್ಲಿ ಕಾಕ್ರೋಚು ಅಥವಾ ಆ್ಯಂಟ್ಸು ಏನೇ ಇದ್ರೂ ಒಳಗಡೆ ಬರೋದಿಲ್ಲ. ಅದಕ್ಕೋಸ್ಕರನೇ ಕಿಚನಲ್ಲಿ ಕೂಡ ವಿನೆಗರ್ ಸ್ಮೆಲ್ ಇದ್ದರೆ ಆ್ಯಂಟ್ಸ್ ಬರಲ್ಲ ಅಂತ ಹೇಳ್ಬಿಟ್ಟು ನಾನು ಒಂದು ಕಾಟನ್ ಈ ಥರ ಸರ್ಕಲ್ಸ್ ಬರುತ್ತಲ್ಲ ಅದಕ್ಕೆ ನಾನು ವಿನೆಗರ್ನ ಹಾಕ್ಬಿಟ್ಟು ಸೋಕ್ ಮಾಡಿಬಿಟ್ಟು ಅದನ್ನು ಎಲ್ಲೆಲ್ಲಿ ಇರುವೆ ಜಾಸ್ತಿ ಬರುತ್ತೋ ಅಲ್ಲಿ ಇಡೋಣ ಅಂತ ಇಟ್ಟಿದ್ದೆ. ಆದರೂ ನೋಡಿ ನಾನು ಎಲ್ಲಿಟ್ಟಿದ್ದೀನೋ ಅಲ್ಲೇ ಸ್ಮೆಲ್ ಇದ್ದರೂ ಕೂಡ ಎಷ್ಟು ಇರುವೆ ಬಂದಿದೆ. ಸೊ ಪೆಸ್ಟ್ ಕಂಟ್ರೋಲ್ ಏನಾದರೂ ಮಾಡಿಸ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನೋಡೋಣ ಅದು ಹೇಗಾಗುತ್ತೆ ಅಂತ, ಕೆಲಸ ಮಾಡುತ್ತೋ ಇಲ್ವೋ ಅಂತ. ಇನ್ನೊಂದು ಗುಡ್ ಥಿಂಗ್ ಏನು ಅಂತ ಅಂದರೆ ನಾನು ಯೋಗ ಕ್ಲಾಸಿಗೆ ಜಾಯ್ನ್ ಆಗಿದ್ದೀನಿ. ತೆಳ್ಳಗಾಗಬೇಕು ಅಂತ ಅಲ್ಲ, ಬಟ್ ಒಂಥರ ಮೆಂಟಲಿ ಕೂಡ ಚೆನ್ನಾಗಿ ಅನಿಸುತ್ತೆ. ಮೆಡಿಟೇಷನ್ ಮಾಡಿಸ್ತಾರೆ, ಹಾಗೆ ಹೊಸ ಜನನ ಮೀಟ್ ಮಾಡ್ಬೋದು, ಹೊಸ ಫ್ರೆಂಡ್ಸ್ ಆಗ್ತಾರೆ, ಹಾಗೆ ಹೆಲ್ತ್ ಕೂಡ ಫಿಟ್ಟಾಗಿ ಇಟ್ಕೋಬೋದು ಅಂತ. ಚರಿತು ಕೂಡ ನನ್ನ ಜೊತೆ ಬರ್ತಾನೆ, ಅವನು ಕೂಡ ಯೋಗ ಮಾಡ್ತಿರ್ತಾನೆ ಮ್ಯಾಮ್ ಹೇಳ್ಕೊಟ್ಟಂಗೆ. ಇವತ್ತು ಸ್ಕೂಲಲ್ಲಿ ಅಸತೋಮ ಹೇಳ್ಕೊಟ್ಟಿದ್ದಾರಂತೆ. ಸೊ ಬಂದು ಅಸತೋಮ ಹೇಳ್ತಾ ಇದ್ದ. ಈಗ ಅವನಿಗೆ ಸ್ಕೂಲ್ ಇಷ್ಟ ಆಗಕ್ಕೆ ಶುರುವಾಗಿದೆ. ಯಾವಾಗ ಸ್ಕೂಲ್ಗೆ ಹೋಗೋಣ ಅಂದರು ಓಕೆ ಹೋಗೋಣ ಅಂತ ರೆಡಿ ಆಗಿಬಿಡ್ತಾನೆ. ಅಷ್ಟಿಷ್ಟ ಆಗಿಬಿಟ್ಟಿದೆ. ಇವತ್ತಿನ ಈ ವ್ಲಾಗ್ ಹೇಗೆ ಅನಿಸ್ತು, ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟಲ್ಲಿ ಕೂಡ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ನೀವೇನೋ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿ ಯು ಆಲ್ ಇನ್ ಮೈ ನೆಕ್ಸ್ಟ್ ವ್ಲಾಗ್. ಟಿಲ್ ದೆನ್ ಟೇಕ್ ಕೇರ್, ಬಾಯ್.